ಐ ಆಮ್ ಸಂತೋಷ್. ಟುಡೇ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ವಿತ್ ದ ನ್ಯೂ ಕೋರ್ಸ್, ದಟ್ ಈಸ್ ಪ್ರೋಗ್ರಾಮಿಂಗ್ ಇನ್ ಸಿ ಆರ್ ಸಿ ಪ್ರೋಗ್ರಾಮಿಂಗ್ ಫಾರ್ ದಿ ಅಪ್ಕಮಿಂಗ್ ಬ್ಯಾಚ್, ದ ನ್ಯೂ ಬ್ಯಾಚ್, ನ್ಯೂ ಕಮರ್ಸ್. ಓಕೆ, ಶಾಲ್ ವಿ ಸ್ಟಾರ್ಟ್? ದಟ್ ಈಸ್ ದಿಸ್ ವಿಡಿಯೋಸ್ ಆರ್ ದಿಸ್ ಸೆಟ್ ಆಫ್ ವಿಡಿಯೋಸ್ ವಿಲ್ ಕವರ್ ಆಲ್ ದಿ ಪ್ರೋಗ್ರಾಮಿಂಗ್ ಆಸ್ಪೆಕ್ಟ್ಸ್, ವೆರಿ ಬೇಸಿಕ್ ಥಿಂಗ್ಸ್ ಅಬೌಟ್ ಸಿ ಪ್ರೋಗ್ರಾಮಿಂಗ್. ಓಕೆ, ಲೆಟ್ ಅಸ್ ಸ್ಟಾರ್ಟ್ ವಿತ್ ದ ಬೇಸಿಕ್ಸ್ ಆಫ್ ಪ್ರೋಗ್ರಾಮಿಂಗ್. ಓಕೆ, ಲೆಟ್ ಅಸ್ ಸಿ, ಬಿಫೋರ್ ಲರ್ನಿಂಗ್ ಅಬೌಟ್ ಪ್ರೋಗ್ರಾಮಿಂಗ್ ನಾವೇನು ಮಾಡಬೇಕೀಗ? ಬೇಸಿಕಲಿ ಪ್ರೋಗ್ರಾಮಿಂಗ್ ಅಥವಾ ಪ್ರೋಗ್ರಾಮಿಂಗ್ ಅಂದರೆ ಏನು ಅಂತ ಬರೋಕ್ಕಿಂತ ಮೊದಲು ವಿ ಆರ್ ಗೋಯಿಂಗ್ ಟು ಸಿ ಸಮ್ ಆಫ್ ದಿ ಬೇಸಿಕ್ ಟರ್ಮ್ಸ್ ಅಬೌಟ್ ಪ್ರೋಗ್ರಾಮಿಂಗ್. ಓಕೆ, ಲೆಟ್ ಅಸ್ ಸ್ಟಾರ್ಟ್ ವಿತ್ ದ ಫಸ್ಟ್ ಟರ್ಮ್, ದಟ್ ಈಸ್ ಡೇಟಾ. ಇಲ್ಲಿ ನಾವು ಫಸ್ಟ್ ಟರ್ಮ್ ಡೇಟಾ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಡೇಟಾ ಅಂದರೆ ಅದೊಂದು ರಫ್ ಅಥವಾ ರಾ ಫ್ಯಾಕ್ಟ್, ರಾ ವ್ಯಾಲ್ಯೂ, ರಾ ನಂಬರ್, ರಾ ವರ್ಡ್, ಏನು ಬೇಕಾದ ನೀವು ಕರಿಬೋದು. ಓಕೆ, ಅದನ್ನ ನಾನು ಈಸಿಯಾಗಿ ಇಲ್ಲಿ ಡಿಫೈನ್ ಮಾಡ್ತೀನಿ. ಇಟ್ ಈಸ್ ಎ ರಾ ಫ್ಯಾಕ್ಟ್, ಇಟ್ ಈಸ್ ಎ ರಾ ಫ್ಯಾಕ್ಟ್ ರಿಲೇಟೆಡ್ ಟು ಎನಿಥಿಂಗ್. ನಾವು ಯಾವುದ್ರ ಬಗ್ಗೆನೂ ಒಂದು ವರ್ಡ್ ಅಥವಾ ಸೆಂಟೆನ್ಸ್ ಅಥವಾ ನಂಬರ್ ನಾವು ಹೇಳಿದರೆ ಅದಕ್ಕೆ ಏನಂತೀವಿ ನಾವು? ಡೇಟಾ ಅಂತ ಕರಿತೀವಿ. ಸೆಂಟೆನ್ಸ್ ಅಲ್ಲ, ಅದು ಒಂದು ವರ್ಡ್ ಇರ್ಬೋದು ಅಥವಾ ಅಕ್ಷರ ಇರ್ಬೋದು ಅಥವಾ ನಂಬರ್ ಇರ್ಬೋದು, ಅದಕ್ಕೆಲ್ಲ ನಾವು ಡೇಟಾ ಅಂತ ಕರಿತೀವಿ. ವಿಚ್ ಹ್ಯಾಸ್ ನಾಟ್ ಸೋ ಫುಲ್ ಮೀನಿಂಗ್, ಅದಕ್ಕೆ ಫುಲ್ ಮೀನಿಂಗ್ ಇರೋದಿಲ್ಲ, ಅದೊಂದು ರಫ್ ವರ್ಡ್, ರಫ್ ನಂಬರ್. ಓಕೆ, ಫಾರ್ ಎಕ್ಸಾಂಪಲ್ ಐ ವಿಲ್ ರೈಟ್ ಹಿಯರ್, ಜಸ್ಟ್ ಐ ಆಮ್ ರೈಟಿಂಗ್ 5. 5 ಇಸ್ ಎ ನಂಬರ್ ಅಂತ ನಮ್ಗೆ ಗೊತ್ತು, ಬಟ್ ವೈ ಐ ಹ್ಯಾವ್ ರಿಟನ್ 5, ವಾಟ್ ಈಸ್ ದ ಮೀನಿಂಗ್ ಆಫ್ ದಿಸ್ ನಂಬರ್ 5 ಅಂತ ನಮಗೆ ಗೊತ್ತಿಲ್ಲ. ದಟ್ಸ್ ವೈ ಇಟ್ ಈಸ್ ಎ ಡೇಟಾ, ಬಟ್ ಇಟ್ ಈಸ್ ಎ ನಂಬರ್, ಇಟ್ ಹ್ಯಾಸ್ ಸಮಥಿಂಗ್, ದಟ್ಸ್ ವೈ ಯು ಕಾಲ್ ಇಟ್ ಆಸ್ ಡೇಟಾ. ಆರ್ ಐ ವಿಲ್ ರೈಟ್ ಆಸ್ JKD ಅಂತ ನಾನು ಬರಿತೀನಿ. ವಾಟ್ ಈಸ್ JKD? ವಿ ಡೋಂಟ್ ನೋ. ಮೇನ್ಲಿ ಜಮಖಂಡಿಯನ್ಸ್ ಬರಿಬೋದು, JKD ಅಂತ ಅವ್ರು ಬರಿತಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ, ಬಟ್ ಫಾರ್ ಅದರ್ಸ್ ಅದು ಏನಂತ ನಮ್ಗೆ ಗೊತ್ತಿಲ್ಲ. 1011 ಅಂತ ಬರಿತೀನಿ. ವಾಟ್ ಇಟ್ ಈಸ್ ಇದು ಅಂದರೆ ಏನು ಅಂತ ನಮಗೆ ಗೊತ್ತಿಲ್ಲ. ಇಟ್ ಈಸ್ ಜಸ್ಟ್ ಎ ನಂಬರ್. ಇಟ್ ಕ್ಯಾನ್ ಬಿ ಒನ್ಸ್ ಯಾರ್ದೋ ರೋಲ್ ನಂಬರ್ ಇರ್ಬೋದು, ಯಾರ್ದೋ ರಿಜಿಸ್ಟರ್ ನಂಬರ್ ಇರ್ಬೋದು, ಅಥವಾ ಬಿಲ್ ನಂಬರ್ ಇರ್ಬೋದು, ರಿಸಿಪ್ಟ್ ನಂಬರ್ ಇರ್ಬೋದು, ಏನು ನಮಗೆ ಗೊತ್ತಿಲ್ಲ. ದಟ್ಸ್ ವೈ ಇಟ್ ಈಸ್ ವಾಟ್ ಡೇಟಾ. BJP ಅಂತ ನಾನು ಬರಿತೀನಿ. BJP ಅಂದರೆ ಏನು ಬೇಕಾದಾಗ್ಬೋದು. BJP ಅನ್ನೋ ಪಕ್ಷ ಆಗ್ಬೋದು ಅಥವಾ ಬಿಜಾಪುರ ಅಂತ ನಾವು ಕರಿಬೋದು, ವಾಟ್ ಎವರ್ ಇಟ್ ಈಸ್. ಇಟ್ ಈಸ್ ಜಸ್ಟ್ ದ ಡೇಟಾ ಬಿಕಾಸ್ ಇಟ್ ಡಸಂಟ್ ಹ್ಯಾವ್ ಕಂಪ್ಲೀಟ್ ಮೀನಿಂಗ್. ಅದಕ್ಕೆ ಇನ್ನೂ ಕಂಪ್ಲೀಟ್ ಮೀನಿಂಗ್ ಇರೋದಿಲ್ಲ, ಬಟ್ ಅದಕ್ಕೆ ಒಂದು ವ್ಯಾಲ್ಯೂ ಇದ್ದೇ ಇದೆ, ಅದನ್ನು ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಗಾಟ್ ಇಟ್? ಆ್ಯಂಡ್ ಲೆಟ್ ಅಸ್ ಸಿ ವಾಟ್ ಈಸ್ ಇನ್ಫಾರ್ಮೇಶನ್. ಇನ್ಫಾರ್ಮೇಶನ್ ಅಂದರೆ ಏನು ಅಂತ ನೋಡೋಣ. ವಾಟ್ ಈಸ್ ಇನ್ಫಾರ್ಮೇಶನ್? ಈ ಡೇಟಾನ ಸ್ವಲ್ಪ ನಾವು ಪ್ರೊಸೆಸ್ ಮಾಡಿದರೆ, ಇದ್ರ ಬಗ್ಗೆ ಥಿಂಕ್ ಮಾಡಕ್ಕೆ ಟ್ರೈ ಮಾಡಿದರೆ, ಅದಕ್ಕೆ ನಾವೇನಂತೀವಿ, ಅದನ್ನು ಸ್ವಲ್ಪ ಇನ್ಫಾರ್ಮೇಶನ್ ಆಗಿ ನಾವು ಕನ್ವರ್ಟ್ ಮಾಡಬಹುದು. ಅದ್ರ ಬಗ್ಗೆ ಸ್ವಲ್ಪ ಅನಲೈಸಿಸ್ ಅಥವಾ ಪ್ರೊಸೆಸ್ ಮಾಡಿದರೆ ಈಸಿಲಿ ವಿ ಕ್ಯಾನ್ ಸೇ ಆರ್ ಈಸಿಲಿ ವಿ ಕ್ಯಾನ್ ಗೆಟ್ ಸಮ್ ಇನ್ಫಾರ್ಮೇಶನ್. ಹಂಗಿದ್ರೆ ಇನ್ಫಾರ್ಮೇಶನ್ ಅಂದ್ರೆ ಏನು? ಮೀನಿಂಗ್ಫುಲ್ ಡೇಟಾ, ಮೀನಿಂಗ್ಫುಲ್ ಡೇಟಾ ಆರ್ ಪ್ರೊಸೆಸ್ಡ್ ಡೇಟಾ. ಅದನ್ನ ಸ್ವಲ್ಪ ಪ್ರೊಸೆಸ್ ಮಾಡಿದ್ರೆ ವಿ ವಿಲ್ ಗೆಟ್ ದ ಸಮ್ ಮೀನಿಂಗ್, ಒಂದು ಮೀನಿಂಗ್ ನಮಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಮೇಲ್ಗಡೆ 5 ಅಂತ ಇತ್ತು, ನೌ ಐ ಆಮ್ ರೈಟಿಂಗ್ ಇಟ್ ಆಸ್ 5 KM. ನೋಡಿ, ಸ್ವಲ್ಪ ಇನ್ಫಾರ್ಮೇಶನ್ ಇವಾಗ ನಿಮಗೆ ಸಿಕ್ತು, 5 ಕಿಲೋಮೀಟರ್ ಅಂತ. ಬಟ್ ಯಾವುದು, ವೈ ಐ ಹ್ಯಾವ್ ರಿಟರ್ನ್ 5 ಕಿಲೋಮೀಟರ್ಸ್ ನಂಗೆ ಗೊತ್ತಿಲ್ಲ, ಬಟ್ 5 ಕಿಲೋಮೀಟರ್ ಅನ್ನೋದು ಸ್ವಲ್ಪ ಇನ್ಫಾರ್ಮೇಶನ್ ನಮಗೆ ಜಾಸ್ತಿನೇ ಕೊಡುತ್ತೆ. ಓಕೆ, JKD ಅಂತ ಬರ್ದಿದ್ವಿ, ಈಗ ನಾನು ಜಮಖಂಡಿ ಅಂತ ಬರಿತೀನಿ. ಬಟ್ ಜಮಖಂಡಿ ಅನ್ನೋದು ನಾವು ಕಂಪ್ಲೀಟ್ ಇನ್ಫಾರ್ಮೇಶನ್ ಅಂತ ನಾವು ಹೇಳೋಕ್ಕಾಗಲ್ಲ, ಬಟ್ JKDಕ್ಕಿಂತ ಸ್ವಲ್ಪ ಬೆಟರ್ ಆಗಿರೋ ಇನ್ಫಾರ್ಮೇಶನ್ ವಿ ಗಾಟ್, ದಟ್ ಈಸ್ ಜಮಖಂಡಿ. ದೆನ್
1011 ಅಂತ ಇದೆ, ಅದನ್ನ ನಾವು ಈ ತರ ಇಂಟರ್ಪ್ರಿಟ್ ಮಾಡಿದ್ರೆ ಮೈ ರೋಲ್ ನಂಬರ್ ಈಸ್ 1011. ದಿಸ್ ಗಿವ್ಸ್ ದ ಕಂಪ್ಲೀಟ್ ಇನ್ಫಾರ್ಮೇಶನ್. ನೋಡಿ, ಮೈ ರೋಲ್ ನಂಬರ್ ಈಸ್ 1011 ಅಂದ್ರೆ ಇದು ಕಂಪ್ಲೀಟ್ ಇನ್ಫಾರ್ಮೇಶನ್ ಅಂತ ನಾವು ಹೇಳ್ಬೋದು. ಲೈಕ್ ದಿಸ್, ಬೈ ಜಸ್ಟ್ ಅನಲೈಸಿಂಗ್ ವಿ ಕ್ಯಾನ್ ಗೆಟ್ ದ ಇನ್ಫಾರ್ಮೇಶನ್, ಆರ್ ಬೈ ಪ್ರೊಸೆಸಿಂಗ್ ದ ಡೇಟಾ ನಮಗೆ ಸ್ವಲ್ಪ ಇನ್ಫಾರ್ಮೇಶನ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ದಟ್ ಈಸ್ ವಾಟ್ ವಿ ಡೂ ಇನ್ ಕ್ಯಾಲ್ಕುಲೇಟರ್. ಕ್ಯಾಲ್ಕುಲೇಟರ್ನಲ್ಲಿ ನಾವು ಏನು ಮಾಡ್ತೀವಿ, ಜಸ್ಟ್ ಅಬ್ಸರ್ವ್ ಮಾಡೋಣ. ವಿ ಹ್ಯಾವ್ ದ ಕ್ಯಾಲ್ಕುಲೇಟರ್. ಫಾರ್ ಎಕ್ಸಾಂಪಲ್, ಐ ವಾಂಟ್ ಟು ಆ್ಯಡ್ ಟೂ ನಂಬರ್ಸ್, ಎರಡು ನಂಬರ್ ನನಗೆ ಕೂಡಿಸ್ಬೇಕಾಗಿದೆ. ಹಾಗಿದ್ರೆ ಎರಡು ನಂಬರ್ ಕೂಡಿಸ್ಬೇಕಂದ್ರೆ ಏನು ಬೇಕು? ಎರಡು ನಂಬರ್ ಬೇಕು, 5 and 2 ಅಂತ ನಾನು ಎಕ್ಸಾಂಪಲ್ ವೈಸ್ ತಗೋತೀನಿ. ಓಕೆ, ಈಗ 5 ಅನ್ನೋದು ಇಂಡಿವಿಜುವಲ್ ಐಟಮ್, ಇಟ್ ಈಸ್ ಜಸ್ಟ್ ಎ ಡೇಟಾ. 2 ಅನ್ನೋದು ಇಂಡಿವಿಜುವಲ್ ಐಟಮ್, ಇಟ್ ಈಸ್ ಜಸ್ಟ್ ಎ ಡೇಟಾ. ಓಕೆ, ದಿಸ್ ಇಸ್ ವಾಟ್ ಡೇಟಾ. ಈಗ ವಾಟ್ ವಿ ಆರ್ ಗೋಯಿಂಗ್ ಟು ಡೂ, ಏನ್ ಪ್ರೊಸೆಸ್ ಮಾಡ್ಬೇಕಂತ ಮಾಡಿದ್ದೀವಿ, ಎಡಿಷನ್ ಪ್ರೊಸೆಸ್. ಎಡಿಷನ್ ಅನ್ನೋದು ಒಂದು ಪ್ರೊಸೆಸ್. ಆ ಪ್ರೊಸೆಸ್ ಮಾಡಿದ ತಕ್ಷಣ ವಿ ಗೆಟ್ ಒನ್ ಇನ್ಫಾರ್ಮೇಶನ್, ದಟ್ ಈಸ್ ವಾಟ್ 7. ಏನ್ ಇನ್ಫಾರ್ಮೇಶನ್ ಇದು? ನಾವು 5 ಮತ್ತು 2 ಕೂಡಿಸಿದ್ರೆ ಬರುವಂತ ಆನ್ಸರ್ ಏನು? 7 ಅನ್ನೋದು ಸಿಂಪಲ್ ಇನ್ಫಾರ್ಮೇಶನ್. ಗಾಟ್ ಇಟ್? ಈಗ ಕ್ಯಾಲ್ಕುಲೇಟರ್ ಹೇಗೆ ವರ್ಕ್ ಆಯ್ತೋ ಇದೇ ತರ ಸೇಮ್ ಕಂಪ್ಯೂಟರ್ ಕೂಡ ವರ್ಕ್ ಆಗುತ್ತೆ. ಹಾಗಿದ್ರೆ ಬೇಸಿಕಲಿ ವಾಟ್ ಈಸ್ ಕಂಪ್ಯೂಟರ್? ಕಂಪ್ಯೂಟರ್ ಹ್ಯಾಸ್ ಮೋರ್ ಪವರ್ ದ್ಯಾನ್ ಕ್ಯಾಲ್ಕುಲೇಟರ್. ಕ್ಯಾಲ್ಕುಲೇಟರ್ ಏನ್ ಮಾಡುತ್ತೆ? ಸಮ್ ಬೇಸಿಕ್ ಥಿಂಗ್ಸ್ ಮಾತ್ರ ಅದು ವರ್ಕ್ ಕೆಲಸ ಮಾಡುತ್ತೆ. ಬಟ್ ಕಂಪ್ಯೂಟರ್ ಕ್ಯಾನ್ ಡೂ ಆಲ್ ದ ಥಿಂಗ್ಸ್. ಓಕೆ, ಅಂಡ್ ಇಟ್ ಈಸ್ ಜಸ್ಟ್ ಲೈಕ್ ಕ್ಯಾಲ್ಕುಲೇಟರ್. ವಾಟ್ ಇಟ್ ಡಸ್, ಕಂಪ್ಯೂಟರ್ ಅನ್ನ ನಾವು ಸಿಂಪಲ್ ಆಗಿ ಡಿಫೈನ್ ಮಾಡೋದಾದ್ರೆ ಹೇಗೆ ಬರಿಬಹುದು? ಕಂಪ್ಯೂಟರ್ ಟೇಕ್ಸ್ ದ ಡೇಟಾ ಆರ್ ಎಕ್ಸೆಪ್ಟ್ಸ್ ದ ಡೇಟಾ ಪ್ರೊವೈಡೆಡ್ ಬೈ ದ ಯೂಸರ್ ಅಂಡ್ ಪ್ರೊಸೆಸಸ್ ದ ಡೇಟಾ. ಡೇಟಾನ ಪ್ರೊಸೆಸ್ ಮಾಡುತ್ತೆ ಅಂಡ್ ಕನ್ವರ್ಟ್ಸ್ ದ ಡೇಟಾ ಇಂಟು ಇನ್ಫಾರ್ಮೇಶನ್. ಡೇಟಾನ ಇನ್ಫಾರ್ಮೇಶನ್ ಆಗಿ ಕನ್ವರ್ಟ್ ಮಾಡುತ್ತೆ. ಇಟ್ ಈಸ್ ಜಸ್ಟ್ ದ ಬೇಸಿಕ್ ಡೆಫಿನಿಷನ್ ಆಫ್ ಕಂಪ್ಯೂಟರ್. ಅಥವಾ ಇದನ್ನು ನಾವು ಇನ್ನೂ ಪರ್ಫೆಕ್ಟ್ ಡೆಫಿನಿಷನ್ ಕೊಡಬೇಕಂದ್ರೆ ವಾಟ್ ವಿ ಆರ್ ಗೋಯಿಂಗ್ ಟು ರೈಟ್, ಐ ವಿಲ್ ರೈಟ್ ಹಿಯರ್, ಕಂಪ್ಯೂಟರ್ ಅನ್ನೋದು, ಕಂಪ್ಯೂಟರ್ ಈಸ್ ಆನ್ ಎಲೆಕ್ಟ್ರಾನಿಕ್ ಡಿವೈಸ್ ಬಿಕಾಸ್ ಇಟ್ ಹ್ಯಾಸ್ ಎಲೆಕ್ಟ್ರಾನಿಕ್ ಕಾಂಪೋನೆಂಟ್ಸ್. ಅದರಲ್ಲಿ ಎಲೆಕ್ಟ್ರಾನಿಕ್ ಕಾಂಪೋನೆಂಟ್ಸ್ ಇರೋದ್ರಿಂದ ಅದಕ್ಕೆ ನಾವು ಎಲೆಕ್ಟ್ರಾನಿಕ್ ಡಿವೈಸ್ ಅಂತ ಕರಿತೀವಿ. ವಿಚ್ ಎಕ್ಸೆಪ್ಟ್ಸ್ ದ ಡೇಟಾ, ನಾವು ಕೊಟ್ಟಂಥ ಡೇಟಾನ ಎಕ್ಸೆಪ್ಟ್ ಮಾಡುತ್ತೆ ಅಂದರೆ ಪಡ್ಕೊಳ್ಳುತ್ತೆ. ಸ್ಟೋರ್ಸ್ ದ ಡೇಟಾ, ಎಕ್ಸೆಪ್ಟ್ ಮಾಡಿದೆ ಅಂದರೆ ಅದರ ಅರ್ಥ ಏನು? ನಾವು ಕೊಟ್ಟಂಥ ಡೇಟಾನ ಅದು ಸ್ಟೋರ್ ಮಾಡುತ್ತೆ. ಆಮೇಲೆ ವಾಟ್ ಎವರ್ ಪ್ರೊಸೆಸ್ ಯು ವಾಂಟ್ ಟು ಡೂ, ಅದರ ಮೇಲೆ ಏನು ಪ್ರೊಸೆಸ್ ಮಾಡ್ಬೇಕಂತೀರಿ, ದ್ಯಾಟ್ ಆಲ್ಸೋ ಇಟ್ ಡಸ್. ದಟ್ ಈಸ್ ಪ್ರೊಸೆಸಸ್ ದ ಡೇಟಾ, ಪ್ರೊಸೆಸಸ್ ದ ಡೇಟಾ ಅಂಡ್ ಪ್ರೊಡ್ಯೂಸಸ್ ದ ಇನ್ಫಾರ್ಮೇಶನ್, ಪ್ರೊಡ್ಯೂಸಸ್ ದ ಇನ್ಫಾರ್ಮೇಶನ್. ಅಂದರೆ ನಾವು ಕಂಪ್ಯೂಟರ್ಗೆ ಡೇಟಾನ ಇನ್ಪುಟ್ ಆಗಿ ಕೊಡ್ತೀವಿ, ಫೀಡ್ ಮಾಡ್ತೀವಿ ಆ್ಯಂಡ್ ಕಂಪ್ಯೂಟರಿಂದ ಇನ್ಫಾರ್ಮೇಶನನ್ನು ಔಟ್ಪುಟ್ ಆಗಿ ಪಡ್ಕೋತೀವಿ. ಹಾಗಂದರೆ ಡೇಟಾಗೆ ನಾವು ಏನನ್ಬೋದು? ಇನ್ಪುಟ್ ಅಂತ ಕರಿತೀವಿ. ಇನ್ಫಾರ್ಮೇಶನ್ ಏನು ಪಡ್ಕೋತೀವಿ, ದಟ್ ಈಸ್ ವಾಟ್ ಔಟ್ಪುಟ್ ಅಂತ ನಾವು ಹೇಳ್ತೀವಿ. ಸಿಂಪಲ್ ಆಗಿ ವಿಲ್ ಲರ್ನ್ ವಾಟ್ ಈಸ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಅಂತ ಮುಂದಿನ ಕ್ಲಾಸಲ್ಲಿ ನೋಡೋಣ. ಓಕೆ, ಲೆಟ್ ಅಸ್ ಸಿ ವಾಟ್ ಈಸ್ ಪ್ರೊಸೆಸ್. ಪ್ರೊಸೆಸ್ ಅಂದರೆ ಏನು ಅಂತ ಸಿಂಪಲ್ ವೇನಲ್ಲಿ ನೋಡೋಣ. ಪ್ರೊಸೆಸ್ ಅಂದರೆ ಇಟ್ ಕ್ಯಾನ್ ಬಿ ಎನಿ ಕೈಂಡ್ ಆಫ್ ಆಪರೇಷನ್. ಅದು ಯಾವುದೋ ಒಂದು ಟೈಪ್ ಆಫ್ ಆಪರೇಷನ್ ಇರ್ಬೋದು, ಪ್ರೊಸೆಸ್ ಇರ್ಬೋದು. ಆ್ಯನ್ ಆಪರೇಷನ್ ಇಟ್ ಈಸ್ ಆ್ಯನ್ ಆಪರೇಷನ್ ಪರ್ಫಾರ್ಮ್ಡ್ ಆನ್ ದ ಡೇಟಾ. ನಮ್ಮ ಹತ್ರ ಡೇಟಾ ಇದ್ದರೆ
ಅದ್ರ ಮೇಲೆ ನಾವು ಏನು ಆಪರೇಷನ್ ಮಾಡ್ತೀವಿ, ದಟ್ ಈಸ್ ಕಾಲ್ಡ್ ಆಸ್ ಪ್ರೊಸೆಸ್. ಅದಕ್ಕೆ ನಾವು ಪ್ರೊಸೆಸ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಐ ಹ್ಯಾವ್ ಟೂ ಡೇಟಾ ಎ ಆ್ಯಂಡ್ ಬಿ. ಅದ್ರ ಮೇಲೆ ಏನು ಆಪರೇಷನ್ ಮಾಡಿದ್ವಿ ನಾವು? ಎ ಪ್ಲಸ್ ಬಿ. ವಿಚ್ ಆಪರೇಷನ್ ವಿ ಹ್ಯಾವ್ ಡನ್? ಎಡಿಷನ್ ಆಪರೇಷನ್. ಹೀಗೆ ಡೇಟಾ ಮೇಲೆ ಏನೋ ನಾವು ಆಪರೇಷನ್ ಮಾಡ್ತೀವಲ್ಲ, ಅದಕ್ಕೇನಂತಾರೆ? ಪ್ರೊಸೆಸ್ ಅಂತ ನಾವು ಕರಿತೀವಿ. ಓಕೆ, ಲೆಟ್ ಅಸ್ ಸಿ. ಹಾಗಿದ್ರೆ ಕಂಪ್ಯೂಟರ್ ನಾವು ಹೇಳಿದ ಹಾಗೆ ವರ್ಕ್ ಮಾಡಬೇಕು ಅಂದರೆ ನಾವು ಏನು ಮಾಡಬೇಕು? ವಿ ಶುಡ್ ಪ್ರೊವೈಡ್ ಇನ್ಸ್ಟ್ರಕ್ಷನ್ಸ್. ಫಾರ್ ಎಕ್ಸಾಂಪಲ್, ನೀವು ಕಾಲೇಜಲ್ಲಿ ಇದ್ದಾಗ ಇನ್ಸ್ಟ್ರಕ್ಷನ್ ಅಂತ ಬೋರ್ಡ್ ಹಾಕಿರ್ತಾರೆ, ಅದರ ಅರ್ಥ ಏನು? ವಿ ಮಸ್ಟ್ ಫಾಲೋ ದ ಇನ್ಸ್ಟ್ರಕ್ಷನ್ಸ್. ಅದೇ ಥರ ಮಷೀನ್ಗೂ ನಾವು ಇನ್ಸ್ಟ್ರಕ್ಷನ್ ಅನ್ನು ಕೊಡಬೇಕಾಗುತ್ತೆ. ದಟ್ ಈಸ್ ವಾಟ್ ಇನ್ಸ್ಟ್ರಕ್ಷನ್. ಇನ್ಸ್ಟ್ರಕ್ಷನ್ ಅಂದರೆ ಏನಂತ ನೋಡೋಣ. ಇನ್ಸ್ಟ್ರಕ್ಷನ್ ಸ್ಪೆಸಿಫೈಸ್ ವಾಟ್ ಮಸ್ಟ್ ಬಿ ಡನ್ ಟು ದ ಡೇಟಾ. ವಾಟ್ ಮಸ್ಟ್ ಬಿ ಡನ್ ಟು ದ ಡೇಟಾ ಅಂದರೆ ನಮ್ಮ ಹತ್ರ ಡೇಟಾ ಇದ್ರೆ ಅದ್ರ ಮೇಲೆ ನಾವು ಏನು ಮಾಡಬೇಕು ಅಂತ ಮಷೀನ್ಗೆ ಹೇಳೋದೇ ಇನ್ಸ್ಟ್ರಕ್ಷನ್. ಫಾರ್ ಎಕ್ಸಾಂಪಲ್, ನೀವು ಮಷೀನ್ಗೆ ಅಥವಾ ಕಂಪ್ಯೂಟರ್ಗೆ ಈ ಕೆಲಸ ಮಾಡು ಅಂತ ನೀವು ಹೇಳಬೇಕಂದ್ರೆ ಅದಕ್ಕೆ ನಾವು ಇನ್ಸ್ಟ್ರಕ್ಟ್ ಮಾಡಬೇಕು, ಅದಕ್ಕೆ ಅದರದೇ ವೇನಲ್ಲಿನೇ ಇನ್ಸ್ಟ್ರಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಐ ವಿಲ್ ರೈಟ್ ಹಿಯರ್ ಒಂದು ಇನ್ಸ್ಟ್ರಕ್ಷನ್ ನಾನು ಬರಿತೀನಿ, ವಿಚ್ ಲುಕ್ಸ್ ಲೈಕ್ ಫಾರ್ಮುಲಾ ಸಿ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ. ವಾಟ್ ಈಸ್ ದ ಇನ್ಸ್ಟ್ರಕ್ಷನ್ ಐ ಹ್ಯಾವ್ ಪ್ರೊವೈಡೆಡ್? ಇಲ್ಲಿ ನೋಡಿ, ಎ ಮತ್ತು ಬಿ ಎರಡು ನಂಬರ್ ಅಂತ ತಿಳ್ಕೊಳ್ಳಿ. ಎ ಮತ್ತು ಬಿ ಎರಡನ್ನು ಕೂಡಿಸಿ ಸಿ ನಲ್ಲಿ ಸ್ಟೋರ್ ಮಾಡು ಅಂತ ಕಂಪ್ಯೂಟರ್ಗೆ ನಾವು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀವಿ. ದಿಸ್ ಈಸ್ ವಾಟ್ ಸಿಂಪಲ್ ಇನ್ಸ್ಟ್ರಕ್ಷನ್. ಒನ್ ಸಿಂಪಲ್ ಇನ್ಸ್ಟ್ರಕ್ಷನ್ ಐ ಹ್ಯಾವ್ ರಿಟನ್. ಗೊತ್ತಾಯ್ತಾ? ದಿಸ್ ಈಸ್ ಜಸ್ಟ್ ದ ಇನ್ಸ್ಟ್ರಕ್ಷನ್. ಐ ಹ್ಯಾವ್ ಡೇಟಾ ಎ ಆ್ಯಂಡ್ ಬಿ. ಈ ಎರಡು ಡೇಟಾನ ನೀನು ಪಡ್ಕೊಂಡು ಎಡಿಷನ್ ಮಾಡಿ ಸಿ ಅನ್ನೋ ಏರಿಯಾನಲ್ಲಿ ಸ್ಟೋರ್ ಮಾಡು ಅಂತ ಮಷೀನ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀವಿ. ಅದಕ್ಕೆ ಅದರದೇ ವೇನಲ್ಲಿನೇ ಇನ್ಸ್ಟ್ರಕ್ಷನ್ ಕೊಡಬೇಕು. ದಿಸ್ ಈಸ್ ದ ಸಿಂಪಲ್ ಇನ್ಸ್ಟ್ರಕ್ಷನ್ ಐ ಹ್ಯಾವ್ ರಿಟನ್. ಆ್ಯಂಡ್ ವಿಲ್ ಸಿ ಹೌ ಟು ರೈಟ್ ಇನ್ಸ್ಟ್ರಕ್ಷನ್ಸ್ ಇನ್ ದ ಕಮಿಂಗ್ ಡೇಸ್. ಓಕೆ, ಇದು ಗೊತ್ತಾದ ತಕ್ಷಣ ಯು ಕ್ಯಾನ್ ವೆರಿ ಈಸಿಲಿ ಡಿಫೈನ್ ವಾಟ್ ಈಸ್ ಎ ಪ್ರೋಗ್ರಾಮ್. ಪ್ರೋಗ್ರಾಮ್ ಅನ್ನೋದನ್ನು ನಾವು ಈಸಿಯಾಗಿ ಈಗ ಹೇಳಬಹುದು. ವಾಟ್ ಈಸ್ ಪ್ರೋಗ್ರಾಮ್? ಪ್ರೋಗ್ರಾಮ್ ಈಸ್ ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್. ವೈ ಯು ಆರ್ ರೈಟಿಂಗ್ ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್? ಟು ಪರ್ಫಾರ್ಮ್ ಪರ್ಟಿಕ್ಯುಲರ್ ಟಾಸ್ಕ್. ಈಗ ನಾವು ಒಂದು ಇನ್ಸ್ಟ್ರಕ್ಷನ್ ಬಗ್ಗೆ ತಿಳ್ಕೊಂಡ್ವಿ, ದಟ್ ಈಸ್ ವಾಟ್ ಸಿ ಈಕ್ವಲ್ ಟು ಎ ಪ್ಲಸ್ ಬಿ. ಬರೀ ಸಿ ಈಕ್ವಲ್ ಟು ಎ ಪ್ಲಸ್ ಬಿ ಅಂತ ಬರೆದ್ರೆ ಅದು ಪ್ರೋಗ್ರಾಮ್ ಆಗೋದಿಲ್ಲ. ಸಿ ಈಕ್ವಲ್ ಟು ಎ ಪ್ಲಸ್ ಬಿ ಅನ್ನೋ ಪ್ರೊಸೆಸ್ ಆಗಬೇಕಂದ್ರೆ ನಾವು ಕಂಪ್ಲೀಟ್ ಪ್ರೋಗ್ರಾಮ್ ಅನ್ನು ಬರಿಬೇಕು. ದಟ್ ಈಸ್ ವಾಟ್ ವಿ ಹ್ಯಾವ್ ಟು ಪ್ರೊವೈಡ್ ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್. ನಾವು ಸೆಟ್ ಆಫ್ ಇನ್ಸ್ಟ್ರಕ್ಷನ್ ಅನ್ನು ಮಷೀನ್ಗೆ ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಡೈರೆಕ್ಟ್ಲಿ ಸಿ ಈಕ್ವಲ್ ಟು ಎ ಪ್ಲಸ್ ಬಿ ಅಂದರೆ ಎ ಎಲ್ಲಿಂದ ಬಂತು, ಬಿ ಎಲ್ಲಿಂದ ಬಂತು, ಎ ಯಾವ ಟೈಪ್ ಇದೆ, ಬಿ ಯಾವ ಟೈಪ್ ಇದೆ, ಸಿ ಯಾವ ಟೈಪ್ ಇದೆ, ಯಾವುದನ್ನು ಇನ್ಪುಟ್ ಕೊಡಬೇಕು, ಯಾವುದನ್ನು ಔಟ್ಪುಟ್ ಆಗಿ ಪಡ್ಕೋಬೇಕು, ಈ ಎಲ್ಲ ಇನ್ಸ್ಟ್ರಕ್ಷನ್ ಅನ್ನು ನಾವು ಪರ್ಫೆಕ್ಟ್ ಆಗಿ ಬರೆದ್ರೆ ದಟ್ ಈಸ್ ಕಾಲ್ಡ್ ಒನ್ ಇನ್ಸ್ಟ್ರಕ್ಷನ್. ಸಾರಿ, ದಟ್ ಈಸ್ ಕಾಲ್ಡ್ ಒನ್ ಪ್ರೋಗ್ರಾಮ್. ಯಾವುದಕ್ಕೋಸ್ಕರ ನಾವು ಪರ್ಟಿಕ್ಯುಲರ್ ಟಾಸ್ಕ್ ಇಲ್ಲಿ ಮಾಡ್ತಾ ಇದ್ವಿ? ಯಾವುದ್ಯಾವುದು? ಎಡಿಷನ್ ಆಫ್ ಟೂ ನಂಬರ್ಸ್, ಎರಡು ನಂಬರ್ ಕೂಡಿಸೋ ಕೆಲಸ, ಅದೊಂದು ಪರ್ಟಿಕ್ಯುಲರ್ ಟಾಸ್ಕ್. ಅದನ್ನು ಮಾಡೋಕ್ಕೋಸ್ಕರ ನಾವು ಏನು ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಬರಿತೀವಿ ಅದಕ್ಕೇನಂತ ಕರೀತಾರೆ? ಪ್ರೋಗ್ರಾಮ್ ಅಂತ ಕರೀತಾರೆ. ಗೆಟ್ಟಿಂಗ್ ಮೈ ಪಾಯಿಂಟ್? ವೆರಿ ಸಿಂಪಲ್. ಪ್ರೋಗ್ರಾಮ್ ಈಸ್ ಕಲೆಕ್ಷನ್ ಆಫ್ ಇನ್ಸ್ಟ್ರಕ್ಷನ್ಸ್ ಟು ಪರ್ಫಾರ್ಮ್ ಒನ್ ಟಾಸ್ಕ್. ಒಂದು ಕೆಲಸ ಆಗಬೇಕಾಗಿದೆ ನನಗೆ, ಆ ಕೆಲಸಕ್ಕೆ ಏನು ಬೇಕು, ಯಾವ ಟೈಪ್ ಇರೋ ಡೇಟಾ ಬೇಕು,
ಅದನ್ನೆಲ್ಲ ನಾವು ಒಂದು ಪ್ರೋಗ್ರಾಮ್ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋಗ್ತೀವಿ. ಅದೇ ತರ ಮಷೀನ್ ಕೂಡ ಅದನ್ನ ಅರ್ಥ ಮಾಡಿಕೊಂಡು ನಮಗೆ ಫೈನಲಿ ಇಟ್ ವಿಲ್ ಪ್ರೊವೈಡ್ ದ ರಿಸಲ್ಟ್. ದಿಸ್ ಇಸ್ ವಾಟ್ ಪ್ರೋಗ್ರಾಮ್. ಗೊತ್ತಾಯ್ತಾ? ನೆಕ್ಸ್ಟ್, ಹೌ ಟು ರೈಟ್ ದ ಪ್ರೋಗ್ರಾಮ್. ಹಾಗಿದ್ರೆ ಪ್ರೋಗ್ರಾಮ್ ಅನ್ನ ಹೇಗೆ ಬರಿಬೇಕು? ವೆರಿ ಸಿಂಪಲ್ ವೇ ವಿ ಹ್ಯಾವ್. ಪ್ರೋಗ್ರಾಮ್ ಅನ್ನ ನಾವು ಡೈರೆಕ್ಟ್ಲಿ ಬರೆಯೋಕ್ ಆಗೋದಿಲ್ಲ. ದೆನ್ ಹೌ ಟು ರೈಟ್ ಇಟ್? ಟು ರೈಟ್ ಪ್ರೋಗ್ರಾಮ್ ವಿ ನೀಡ್ ಟು ಲರ್ನ್ ದಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಅದಕ್ಕೆ ನಾವು ಈಗ ಏನು ಮಾಡಬೇಕು, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಅನ್ನ ಕಲಿಬೇಕಾಗುತ್ತೆ. ಓಕೆ, ವಾಟ್ ಈಸ್ ದ್ಯಾಟ್? ವಿ ನೀಡ್ ಟು ರೈಟ್ ದ ಆರ್ ವಿ ನೀಡ್ ಟು ನೋ ಅಬೌಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆ್ಯಂಡ್ ವಾಟ್ ಈಸ್ ದೆನ್ ವಾಟ್ ಈಸ್ ದ್ಯಾಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಥ್ರೂನೇ ನಾವು ಪ್ರೋಗ್ರಾಮ್ ಯಾಕೆ ಬರಿಬೇಕು? ಬಿಕಾಸ್ ದ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಆರ್ ಡಿಸೈನ್ಡ್ ಇನ್ ಸಚ್ ಎ ವೇ ದ್ಯಾಟ್. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಅನ್ನ ಹೇಗೆ ಅವರು ಡಿಸೈನ್ ಮಾಡಿದಾರಂದ್ರೆ, ನೀವು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಥ್ರೂ ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಬರೆದ್ರೆ ಅದು ಮಷಿನ್ಗೆ ಅರ್ಥ ಆಗೋ ಥರ ಅದನ್ನು ಅವರು ಕನ್ವರ್ಟ್ ಮಾಡ್ತಾರೆ, ಅಥವಾ ಕನ್ವರ್ಟ್ ಮಾಡುವಂಥ ಸಾಫ್ಟ್ವೇರ್ ಕೂಡ ಅಲ್ಲಿ ಕೊಟ್ಟಿರ್ತಾರೆ. ನಾವು ನ್ಯಾಚುರಲ್ ಲ್ಯಾಂಗ್ವೇಜಲ್ಲಿ ಹೇಗೆ ಮಾತಾಡ್ತೀವಿ ಅದೇ ಥರ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಮಷಿನ್ಗೆ ಅರ್ಥ ಆಗೋದಿಲ್ಲ. ದ್ಯಾಟ್ಸ್ ವೈ ವಿ ನೀಡ್ ಟು ಲರ್ನ್ ದ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯೂಸ್ ಮಾಡಿ ನಾವು ಪ್ರೋಗ್ರಾಮ್ ಬರೆದ್ರೆ ಮಷಿನ್ಗೆ ಅದನ್ನು ತನಗೆ ಅರ್ಥ ಆಗೋ ಥರ ಕನ್ವರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ, ಅಥವಾ ತನಗೆ ಅರ್ಥ ಆಗೋ ಥರ ಕನ್ವರ್ಟ್ ಮಾಡೋ ಸಾಫ್ಟ್ವೇರ್ಗಳು ಅದನ್ನು ಕೆಲಸ ಈಸಿಯಾಗಿ ಮಾಡ್ತವೆ. ಓಕೆ, ವಾಟ್ ಈಸ್ ದಿಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್? ಇಟ್ ಈಸ್ ಯೂಸ್ಡ್ ಟು ಕಮ್ಯುನಿಕೇಟ್. ಇಟ್ ಈಸ್ ಜಸ್ಟ್ ಅ ಲ್ಯಾಂಗ್ವೇಜ್. ಹೌ ಯು ಕಮ್ಯುನಿಕೇಟ್, ನೀವು ಮಾತಾಡಬೇಕಾದ್ರೆ ಏನು ಕಮ್ಯುನಿಕೇಷನ್ ಲ್ಯಾಂಗ್ವೇಜಸ್ ಯೂಸ್ ಮಾಡ್ತೀರಿ, ಅದೇ ಥರ ಮಷೀನ್ ನನ್ನ ಅಂಡರ್ ಕಂಟ್ರೋಲ್ ಇಟ್ಕೋಬೇಕು, ಅಥವಾ ಮಷೀನ್ ನಾನು ಹೇಳಿದಾಗ ಕೇಳಬೇಕು ಅಂದರೆ ನಾವು ಅದರದೇ ಲ್ಯಾಂಗ್ವೇಜಲ್ಲಿ ನಾವು ಮಾತಾಡಬೇಕಾಗುತ್ತೆ. ಇಟ್ ಈಸ್ ಲ್ಯಾಂಗ್ವೇಜ್ ಯೂಸ್ ಟು ಕಮ್ಯುನಿಕೇಟ್ ವಿತ್ ದ ಕಂಪ್ಯೂಟರ್. ಬಟ್ ನಾವು ನಮ್ಮ ನ್ಯಾಚುರಲ್ ಲ್ಯಾಂಗ್ವೇಜಲ್ಲಿ ಮಾತಾಡಿದರೆ ಮಷಿನ್ಗೆ ಅರ್ಥ ಆಗೋದಿಲ್ಲ. ದ್ಯಾಟ್ಸ್ ವೈ ಅದರದೇ ಲ್ಯಾಂಗ್ವೇಜ್ ಕಲಿತು ಅದನ್ನು ನಾವು ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು, ಅಥವಾ ಅದು ನಾವು ಹೇಳೋ ಥರ ಕೇಳೋ ಹಾಗೂ ಮಾಡ್ಬೋದು. ಓಕೆ, ದೇರ್ ಆರ್ ಸೋ ಮೆನಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಲೈಕ್ ಅಪ್ಕಮಿಂಗ್ ಟ್ರೆಂಡಿ ಲ್ಯಾಂಗ್ವೇಜಸ್ ಲೈಕ್ ಪೈಥಾನ್ ವಿ ಹ್ಯಾವ್ ಆರ್ ಜಾವಾ ಲ್ಯಾಂಗ್ವೇಜ್ ವಿ ಹ್ಯಾವ್. ಓಕೆ, ಬಟ್ ಬೇಸಿಕಲಿ ಫ್ರಾಮ್ ಇಫ್ ಯು ವಾಂಟ್ ಟು ಸ್ಟಾರ್ಟ್ ಪ್ರೋಗ್ರಾಮಿಂಗ್ ನಾವೇನು ಮಾಡ್ತೀವಿ, ಒನ್ ಆಫ್ ದ ಬೇಸಿಕ್ ಲ್ಯಾಂಗ್ವೇಜ್ ವಿಚ್ ಗಿವ್ಸ್ ಯು ದ ಬೇಸಿಕ್ ಸ್ಟೆಪ್ ಟುವರ್ಡ್ಸ್ ಪ್ರೋಗ್ರಾಮಿಂಗ್ ಸ್ಟ್ರಾಂಗ್ ಸ್ಟೆಪ್ಸ್ ಟು ದ ಪ್ರೋಗ್ರಾಮಿಂಗ್ ದಟ್ ಈಸ್ ವಾಟ್ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಅದನ್ನು ನಾವು ಈ ಕೋರ್ಸ್ ಅಲ್ಲಿ ಕಲಿತಾ ಇದ್ದೀವಿ, ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಆ್ಯಂಡ್ ವಿಚ್ ಈಸ್ ವೆರಿ ಈಸಿಯೆಸ್ಟ್ ಟು ಲರ್ನ್, ವಿಚ್ ಪ್ರೊವೈಡ್ಸ್ ದ ಕಂಪ್ಲೀಟ್ ಬೇಸ್ ಫಾರ್ ಆಲ್ ಅದರ್ ಲ್ಯಾಂಗ್ವೇಜಸ್. ಇಫ್ ಯು ಲರ್ನ್ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಇದೊಂದು ನಿಮಗೆ ಗೊತ್ತಾಗ್ಬಿಟ್ರೆ ಮುಂದಿನ ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳು ನಿಮಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ದ್ಯಾಟ್ಸ್ ವೈ ದಿಸ್ ಕೋರ್ಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಆಲ್ ದಿ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್. ದ್ಯಾಟ್ಸ್ ವೈ ಅಗೇನ್ ಐ ಹ್ಯಾವ್ ಸ್ಟಾರ್ಟೆಡ್ ಸಿ ಪ್ರೋಗ್ರಾಮಿಂಗ್ ಕ್ಲಾಸಸ್ ಫಾರ್ ಅವರ್ ನ್ಯೂ ಅಪ್ಕಮಿಂಗ್ ಬ್ಯಾಚ್. ಓಕೆ, ಪ್ಲೀಸ್ ಟೇಕ್ ದ ಗುಡ್ ಹೆಲ್ಪ್ ಆಫ್ ದಿಸ್ ಕೋರ್ಸ್. ಆರ್ ಯು ಕ್ಯಾನ್ ಆಸ್ಕ್ ಎನಿ ಕ್ವಶನ್ಸ್ ಇನ್ ದ ಕಮೆಂಟ್ ಬಾಕ್ಸ್. ಓಕೆ, ಲೆಟ್ ಅಸ್ ಕಂಟಿನ್ಯೂ ವಿತ್ ದಿಸ್ ಕೋರ್ಸ್ ಇನ್ ದ ಅಪ್ಕಮಿಂಗ್ ವಿಡಿಯೋಸ್. ಥ್ಯಾಂಕ್ ಯು.